ಯೂಟ್ಯೂಬ್ನಲ್ಲಿ ಶಿವಮೊಗ್ಗದ ಸುದ್ದಿಗಳನ್ನು ನಿರಂತರವಾಗಿ ಪಡೆಯಲು ಈಗಲೇ ಸಬ್ಸ್ಕ್ರೈಬ್ ಮಾಡಿ. 50 ಜನ ದತ್ತಪೀಠ ಮಾಲಾಧಾರಿಗಳು ಬಸ್ಸಿನಲ್ಲಿ ಕೋಲಾರದಿಂದ ದತ್ತಪೀಠಕ್ಕೆ ಹೋಗುತ್ತಿರುವ ಸಂದರ್ಭದಲ್ಲಿ ಅನ್ಯ ಕೋಮಿನ ಯುವಕರು ಬಸ್ಸಿನ ಮೇಲೆ ದಾಳಿ ನಡೆಸಿದ್ದಾರೆ. ಇದರ ವಿರುದ್ಧ ಸರ್ಕಾರ ಕೂಡಲೇ ಕ್ರಮ ಕೈಗೊಳ್ಳಬೇಕೆಂದು ವಿಶ್ವ ಹಿಂದೂ ಪರಿಷತ್ ಆಗ್ರಹಿಸಿದೆ. ಈ ಘಟನೆಯನ್ನು ಖಂಡಿಸಿ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದಿಂದ ದತ್ತಪೀಠಕ್ಕೆ ರಾಜ್ಯ ಹಾಗೂ ಜಿಲ್ಲೆಯನ್ನೊಳಗೊಂಡಂತೆ ಸಹಸ್ರಾರು ಸಂಖ್ಯೆಯಲ್ಲಿ ದತ್ತಪೀಠಕ್ಕೆ ಭಕ್ತಾದಿಗಳು ಹೊರಡಲಿದ್ದು ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಜಿಲ್ಲಾಧಿಕಾರಿ ಮತ್ತು ಜಿಲ್ಲಾ ರಕ್ಷಣಾಧಿಕಾರಿಗಳು ನಿಗಾ ವಹಿಸಬೇಕೆಂದು ಮನವಿ ಸಲ್ಲಿಸಿದರು. ಈ ವೇಳೆ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಸದಸ್ಯರು ಉಪಸ್ಥಿತರಿದ್ದರು. ಕೆಲವು ದಿನಗಳ ಹಿಂದೆ ಕರ್ನಾಟಕದ ಉಚ್ಚ ನ್ಯಾಯಾಲಯದಲ್ಲಿ ದತ್ತಪೀಠದ ವಿಷಯವಾಗಿ ತೀರ್ಪು ಹೊರಬಂದಿತ್ತು. ಅದರಲ್ಲಿ ಹಿಂದೂ ಅರ್ಚಕರನ್ನು ನೇಮಕ ಮಾಡಲಾಗಿತ್ತು. ಆ ನೇಮಕವನ್ನು ಕೆಲ ಕೋಮಿನ ಗುಂಪುಗಳಿಗೆ ಅಸಮಾಧಾನ ಉಂಟು ಮಾಡಿತ್ತು. ಅದೇ ಮನಸ್ಸಲ್ಲಿ ಇಟ್ಕೊಂಡು ನಿನ್ನೆ 14ನೇ ತಾರೀಕು ಕೋಲಾರದಲ್ಲಿ 50 ಜನ ಇರುವಂಥ ತುಂಬಿಕೊಂಡು ಬಸ್ಸಲ್ಲಿ ದತ್ತಪೀಠಕ್ಕೆ ಅಂತ ಹೋಗ್ತಾಯಿದ್ರು. ಆ ಟೈಮಲ್ಲಿ ಕೆಲ ಗುಂಪಿನವರು, ಕೆಲ ಕೋಮಿನ ಗುಂಪಿನವರು ಕಲ್ಲು ತೂರಾಟ ಮಾಡಿ ಬಸ್ಸನ್ನು ಜಖಂಗೊಳಿಸಿ ಮತ್ತು ದತ್ತ ಮಾಲೆಗಳಾಕಿರತಕ್ಕಂಥ ಹಿಂದೂ ಭಕ್ತರನ್ನು ಕಲ್ಲಿನಿಂದ ಒಡೆದು ಗಾಯಗೊಳಿಸಿರ್ತಾರೆ. ಅವರಿಗೆ ಮನಸ್ಸಿಗೆ ಮತ್ತು ದೇಹಕ್ಕೆ ತುಂಬ ಹಾನಿಕರವಾಗಿದೆ. ಇದನ್ನು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ತೀವ್ರವಾಗಿ ಖಂಡಿಸುತ್ತೆ. ಮುಂದೆ ಯಾವಾಗಲೂ ಈ ರೀತಿಯಾಗಿರ್ತಕ್ಕಂಥ ಕಾರ್ಯಗಳು ಯಾವುದು ನಡೆಯಬಾರ್ದು. ಅನ್ಯ ಕೋಮಿನವರಿಗೆ ಒಂದು ಎಚ್ಚರಿಕೆಯನ್ನು ಕೊಡ್ತೀವಿ ವತಿಯಿಂದ. ಡಿ ಸಿ ಅವರಿಗೆ ಮನವಿ ಸಲ್ಲಿಸಿದ್ದೀವಿ. ಈ ರೀತಿ ಮುಂದೆ ಈ ಥರ ಆಗಿರತಕ್ಕಂಥ ಕೆಲಸ ಮುಂದೆ ಯಾರು ಅನ್ಯ ಕೋಮಿನವರು ನಮ್ಮ ಹಿಂದೂ ಯುವಕರ ಮೇಲೆ, ಹಿಂದೂ ಮಾಲಾಧಾರಿಗಳ ಮೇಲೆ ಯಾವುದೇ ಥರದ ತೊಂದರೆ ಆಗದೇ ಇರತ್ತೆ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮ ಪೊಲೀಸ್ ಇಲಾಖೆ ಹಾಗೂ ಗೃಹ ಮಂತ್ರಿಗಳಿಗೆ ಮನವಿ ಸಲ್ಲಿಸಿದ್ದೀವಿ. ಮಾಡಬಾರ್ದು, ನೋಡ್ಕೊಬೇಕು ಒಳ್ಳೆಯದಾಗಿ ಅಂತ.